ಇವರೈತ್ರಿ ನಮಸ್ಕಾರ. ನಾನು ಈ ವಿಡಿಯೋ ಬಂದು ನಮ್ಮ ಸ್ನೇಹಿತರಾದ ಒಂದು ಪ್ರಭುಲಿಂಗ ಹೆಚ್ ರಾಯಬಾಗು ಮತ್ತು ಒಂದು ಹರೀಶ್ ಬಗ್ಗೆ ಒಂದು ವಿಡಿಯೋ ಡೆಡಿಕೇಟ್ ಮಾಡ್ತಾಯಿದ್ವಿ. ಇವರು ಅವರಿಗೊಂದು ವಿಡಿಯೋ ಡೆಡಿಕೇಟೆಡ್ ಮಾಡಲೇಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಅವ್ರು ಲಾಸ್ಟ್ ಒಂದು 3 ಇಯರ್ಸಿಂದ ಲಾಸ್ಟ್ ಒಂದು ನಂದು 17 ವರ್ಷದಿಂದ ಒಂದು ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಒಂದು ಡ್ರೀಮ್ ಪ್ರಾಜೆಕ್ಟು ಲಾಸ್ಟ್ ಒಂದು 3 ಇಯರ್ಸಲ್ಲೇ ನಮ್ದು ಎಲ್ಲ ಕಂಪ್ನಿ ಲೀಗಲ್ ಡಾಕ್ಯುಮೆಂಟ್ ಎಲ್ಲ ಮುಗಿದು ಲಾಸ್ಟ್ 3 ಇಯರ್ಸ್ ಬ್ಯಾಕು 1 ವರ್ಷ ಬಂದು ಬರೀ ನಾವು ಒಂದು ಡಾಕ್ಯುಮೆಂಟ್ರಿ ಅದೊಂದು ಆ್ಯಡ್ ಶೂಟಿಗೆ ಕಳಿತೀವಿ. ಅದು 1 ವರ್ಷ ಆದಮೇಲೆ ನಾನೊಂದು ಬಿಸ್ನೆಸ್ ಮಾಡ್ತಾ ಇರ್ತೀನಿ ಒಂದು ರಿಸರ್ಚ್ ಕಂಪ್ನೀಲಿ. ಆ ರಿಸರ್ಚ್ ಕಂಪ್ನಿಲಿ ಬಿಸ್ನೆಸ್ ಮಾಡ್ತಾಯಿದ್ದಾಗ ನಮ್ಮ ಕಂಪ್ನಿ ನಮ್ಮ ಸ್ನೇಹಿತರು ಅದಕ್ಕಿಂತ ನಮ್ಮ ಒಂದು ಸಪೋರ್ಟರ್ಸ್ ಅಂತ ಹೇಳ್ಬೋದು. ಅವರೊಂದು ಬಿಸ್ನೆಸ್ ಮಾಡ್ತಾ ಆಮೇಲೆ ಏನು ಮಾಡ್ತಾಯಿದ್ರು ಹರೀಶ್ ಅವ್ರು ಹೇಳ್ಬೇಕಾಯ್ತು. ಹರೀಶ್ ಕೆಂಪಯ್ಯ ಆಗ್ತಾ ಇದ್ರು, ಚಾಮರಾಜಪೇಟೆ ಬೆಂಗಳೂರು. ಪ್ರಭುಲಿಂಗ ಹೆಚ್ ರಾಯಬಾಗು ಅವ್ರು ಬಂದು ಮೂಲತಃ ಬಂದು ಬೆಳಗಾಮವರಾಗಿರ್ತಾರೆ. ಅವ್ರು ಬಂದು 1 ವರ್ಷ ಮೈ ನೇಚರ್ ಇಂಡಿಯಾ ಒಂದು ಫೌಂಡೇಶನ್ದು ಪ್ರೈವೇಟ್ ಲಿಮಿಟೆಡ್ದು ನಾನೊಂದು ಹೆಚ್ಚು ಕಮ್ಮಿ ಮುಂದಿನ ದಿನಗಳಲ್ಲಿ ಹಾಕ್ತೀನಿ ಒಂದು 6 ರಿಂದ 7 ಲಕ್ಷ ಖರ್ಚು ಮಾಡಿ ಒಂದು ಡಾಕ್ಯುಮೆಂಟ್ರಿ ವೀಡಿಯೋಗಳು ಮಾಡ್ಕೊಂಡಿರ್ತೀವಿ. ಅದನ್ನು ಲಾಂಚ್ ಮಾಡೋಣ ನಮ್ಮ ಸೆಲೆಬ್ರಿಟಿಗಳು ಅಂತ ಅವರು ಓಡಾಡ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ನನ್ನ ಹತ್ರ ನಾನು 1 ವರ್ಷ ಬಿಸ್ನೆಸ್ ಇದೆ, ನಮ್ಮದು ಈ ವಿಷನ್ ಇದ್ದಿದ್ದು 10 ವರ್ಷ ನಮ್ಮದು ಮೈ ನೇಚರ್ ಇಂಡಿಯಾ ಗೆಲ್ಸೋಣ ಅಂತ ಹೇಳಿ. ಅವ್ರ ಪಾಪ 1 ವರ್ಷ ನಾನು ತುಂಬ ಜನಗಳಿಗೆ ಹೇಳ್ತೀನಿ, ಈ ಸೆಲೆಬ್ರಿಟಿಗಳು ಈ ಎಲ್ಲ ಫೇಕ್ ಅಂತೇಳಿ. ಈ ಸೆಲೆಬ್ರಿಟಿಗಳ ಮನೆ ಇರ್ಬೋದು, ನಮ್ಮ ಸೆಲೆಬ್ರಿಟಿಗಳೆಲ್ಲ ನಮ್ಮ ಜನಗಳ ಸೆಲೆಬ್ರಿಟಿ ಮನೆ ಇರ್ಬೋದು, ತುಂಬ ಮನೆ ಕಲಿತಾರೆ, ಸಾವಿರಾರು ಮನೆ ಕಲಿತಾರೆ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅಂತ ಅವ್ರು ಪ್ರತಿಯೊಂದು ಹಾಕ್ತೀನಿ. ಅವ್ರು ಪ್ರತಿಯೊಂದು ಫೋಟೋ ತೆಗೆಸ್ಕೊತಾರೆ, ವಿಸಿಟಿಂಗ್ ಕಾರ್ಡ್ ಕಲೆಕ್ಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. 1 ರೂಪಾಯಿನೂ ಅವ್ರ ಹತ್ರ ಒಂದು ಸಪೋರ್ಟು ಸಿಗೋಲ್ಲ. ನಮ್ಮದೊಂದು ಡಾಕ್ಯುಮೆಂಟ್ರಿ ಫ್ರೀಯಾಗಿ ಒಂದು ಡಾಕ್ಯುಮೆಂಟ್ರಿ ಲಾಂಚ್ ಮಾಡೋಣ ಅಂತ ಹೋಗ್ತೀವಿ. ಆ ಡಾಕ್ಯುಮೆಂಟ್ರಿಗೆ ಒಂದು ಅಪಾಯಿಂಟ್ಮೆಂಟ್ ಸಿಗೋಲ್ಲ. ಅದು ಲಾಸ್ಟಿಗೆ ನಮ್ಮದು ಗೊತ್ತಾಗಿದೆ ಅವರೆಲ್ಲ ಫೇಕು, ಯಾರು ನಿಜವಾದ ಹೀರೋಗಳೆಲ್ಲ. ನಿಜವಾದ ಹೀರೋಗಳು ನಮ್ಮ ಈ ಥರ ಒಂದು ದೇಶಿಕವುಗಳೇ ನಮಗೊಂದು ಆಶೀರ್ವಾದ ಅಂತೇಳಿ ನಮ್ಮ ಪ್ರಭುಲಿಂಗ ಹೆಚ್ ರಾಯಬಾಗ್ ಇರ್ಬೋದು, ಹರೀಶ್ ಕುಮಾರ್ ಇರ್ಬೋದು, ಅವ್ರಿಗೊಂದೋಸ್ಕರ ವೀಡಿಯೋ ಡೆಡಿಕೇಟೆಡ್ ಮಾಡಿ 1 ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಅವರು ಬಿಸ್ನೆಸ್ಗಳು ನೋಡಿಕೊಂಡು ಅವರು ಡೈಲಿ ಎಲ್ಲರ ಮನೆಗೆ ಹೊಲ್ದಿ ಸಾವಿರಾರು ಜನ ಮನೆಗೆ ಅಲಿತಾರೆ. ಅವ್ರಿಗೆ ಗೊತ್ತೇ ನಾನು ಹೇಳ್ತಾ ಇದ್ದೆ ಅವ್ರಿಗೆ ನಮ್ಮ ನಿಜವಾದ ಹೀರೋಗಳು ನಮ್ಮ ಈ ಥರ ಬಂದು ಒಂದು ನವೀನ್ ಸರ್ ಅಂತವ್ರು. ಈ ಥರ ನವೀನ್ ಸರ್ ಅಂತವ್ರು ಅಂದರೆ ಇವ್ರಿಗೆ ಗೊತ್ತಿರುತ್ತೆ ಒಂದು ಅಗ್ರಿಕಲ್ಚರ್ ಮಾಡ್ತಾ ಇರ್ತಾರೆ. ನಾವು ಈ ಥರದವ್ರ ಹತ್ರ ಬಂದುಬಿಟ್ಟು ನಿಮಗೆ ಅಗ್ರಿಕಲ್ಚರ್ ಹತ್ರನೇ ಗೊತ್ತಿಲ್ಲದರ ಹತ್ರನೇ ಹೋಗಿ ಸಪೋರ್ಟ್ ಮಾಡಿ ಅಂದರೆ ಯಾರೂ ಸಪೋರ್ಟ್ ಮಾಡಲ್ಲ. ಯಾರು ರಿಯಲ್ ಒಂದು ದೇಶದ ಮೇಲೆ ಅಭಿಮಾನ ಇಟ್ಕೊಂಡು ಒಂದು ಅಗ್ರಿಕಲ್ಚರ್ ಮಾಡ್ತಾ ಇರ್ತಾರೆ ಅವರು ಒಂದು ಸಪೋರ್ಟ್ ಮಾಡ್ತಾರೆ. ಈಗ ನಿಮಗೆ ಯಾರು ಒಂದು ಸಪೋರ್ಟ್ ಮಾಡ್ತಾರೆ ಅವರೇ ನಿಮಗೆ ನಿಜವಾದ ಲೈಫ್ ಹೀರೋಗಳು ಅಂತ ಹೇಳ್ಬೋದು. ಈಗ ನಮಗೆ ಪ್ರಭುಲಿಂಗ ಇರ್ಬೋದು, ವರ್ಷ ಇರ್ಬೋದು, ಅವರು ರಿಯಲ್ ಹೀರೋಗಳು. ಪ್ಲಸ್ ನಮ್ಮ ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಸಪೋರ್ಟ್ ಮಾಡ್ತಾ ಇರೋದು ನವೀನ್ ಸರ್, ಅವರು ನಿಜವಾದ ಹೀರೋಗಳು. ನಮ್ಮ ಜನಗಳಿಗೆ ಗೊತ್ತಿರೋಲ್ಲ, ಸುಮ್ಮನೆ ಹೀರೋಗಳು ಅಂತಾರೆ. ಅವರಿಂದ ಏನು ಹೀರೋಗಳು? ಒಂದೊಂದು ಕಾಫಿನೂ ಸಿಗೋಲ್ಲ, ಟೀನೂ ಸಿಗೋಲ್ಲ, ಜ್ಯೂಸ್ ಸಿಗೋಲ್ಲ. ನಿಮಗೆ ಹೀರೋಗಳು ಯಾರ್ಯಾರು ಅಂತಾರೆ ನನಗಂತೂ ಗೊತ್ತಿಲ್ಲ. ಆದರೆ ಇವರೊಂದು ಸಾಧಕರ ಬಗ್ಗೆ ಹೇಳಲೇಬೇಕಾಗುತ್ತೆ. ನವೀನ್ ಸಾರು, ಈ ನವೀನ್ ಸರ್ ನೋಡ್ಬೋದು ಒಂದು 900 ಸ್ಕ್ವೇರ್ ಫೀಟಲ್ಲಿ ಒಂದು 26 ನಮ್ಮ ದೇಸಿ ಕವುಗಳು ಸಾಕ್ತಾ ಇದ್ದಾರೆ. ಸಾಯಿವಾಲ್ ಇರ್ಬೋದು, ಗಿರ್ ಇರ್ಬೋದು, ಸಾಯಿವಾಲು ಗಿರ್ರು ಒಂದು ಕಾರ್ ಪಾರ್ಕರು. ಅವ್ರದ್ದೊಂದು ಬ್ಯೂಟಿ ನೋಡ್ಬೋದು. ಒಂದೊಂದು ಹಾಲು ಟೋಟಲ್ಗೆ ಅವ್ರಿಗೆ ಒಂದು 65 ರಿಂದ 70 ಲೀಟರ್ ಹಾಲು ಕರೀತಾರೆ. ಲೋಕಲಾಗಿ ಇಲ್ಲೇ ಹಳ್ಳಿ ರೈತರಿಗೆ ಕೊಡ್ತಾ ಇದ್ದಾರೆ. ನಮಗೆ ಸ್ವಲ್ಪ ಹಾಲು ಬಂದು ಮಜ್ಜಿಗೆ ಎಲ್ಲ ಮೊಸರು ತುಪ್ಪ ಎಲ್ಲ ಮಾಡ್ತಿದ್ದಾರೆ. ನಮ್ಮದು ಇಂಟೆನ್ಷನ್ ಬಂದು ಇಂಥವ್ರಿಗೆ ಒಂದು ಸಪೋರ್ಟ್ ಮಾಡೋದು. ಬೆಂಗಳೂರಲ್ಲಿ ಬಂದು ಲಕ್ಷಾಂತರ ಮನೆಗಳಿದ್ದಾರೆ, ಅವರಿಗೆ ಒಂದು ಪ್ರಾಪರ್ ಒಂದು ಮಿಲ್ಕ್ ಸಿಗ್ತಾರಲ್ಲ. ನೀವು ಬಂದು ಈ ಥರ ಹತ್ರ ಬಂದು ಒಂದು ಅಪಾರ್ಟ್ಮೆಂಟಲ್ಲಿ ಸಾವಿರಾರು ಮನೆ ಇರ್ತಾರೆ. ಒಂದು 65 ಜನಕ್ಕೆ ಬೇಕಾದರೆ ಈಗ ಎಷ್ಟು ಲೀಟ್ರ್ ನಿಮಗೆ ಮಾಮೂಲಿ ನಂದಿನಿ ಲೀಟ್ರಿಗೆ ಈ ಕಡೆ ಪ್ರೆಸೆಂಟ್ ಹಾಲು ಕೊಡ್ತಿರೋದು ಒಂದು ಮಾರ್ಕೆಟ್ ಸಿಗ್ತಾ ಇಲ್ಲ ಅಂತೇಳಿ. ನಿಮ್ಗೆ ಯಾರಿಗೆ ಹಾಲು ಬೇಕು ಅಂದರೆ ಇವ್ರ ಹತ್ರ ಬಂದು ನಿಮಗೆ ಏನು ಬೇಕು ಪರ್ ಡೇ ಒಂದೊಂದು 65 ಲೀಟ್ರ್ ಹಾಲನ್ನ ನೀವು ಇಲ್ಲೇ ಬಂದು ಯಾರು ಒಂದು ವ್ಯಕ್ತಿ ಕಳಿಸ್ಬಿಟ್ಟು ಕಲೆಕ್ಟ್ ಮಾಡ್ಬೋದು. ಇಲ್ಲ ನಿಮಗೆ ಇಲ್ಲಿಂದ ಯಾರ್ಯಾರು ಹೇಳಿ ಕಳಿಸ್ತಾರೆ. ನೀವೆಲ್ಲ ಒಂದು ಟ್ರೂಪ್ ಆದರೆ ಈ ಥರದವ್ರಿಗೊಂದು ಸಪೋರ್ಟ್ ಆಗುತ್ತೆ. ಈ ಥರದೊಂದು ಸಪೋರ್ಟ್ ಮಾಡೋದೇ ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಒಂದು ಉದ್ದೇಶ. ನೀವು ನೋಡ್ಬೋದು ಇಲ್ಲೊಂದು ಇದಿದೆ ನಿಮಗೆ. ಇವರೊಂದು ಶೆಡ್ಡು 900 ಸ್ಕ್ವೇರ್ ಫೀಟಲ್ಲಿ 26 ವರ್ಷ ಯಾವ ಥರ ಸಾಕ್ತಾ ಇದ್ದೀರಾ ಅಂತ ಕೇಳಿದೆ. ಅವರೊಂದು ಸಿಂಪಲಾಗಿ ಮೆಥಡ್ ಮಾಡಿದ್ದಾರೆ. ಇದು ಬಂದು ಹಸಗಳ ಒಂದು ಮಿಲ್ಕಿಂಗ್ ಇರ್ಬೋದು, ಒಂದು ಕಟಾಕ್ ಹಾಕಿರ್ಬೋದು. ನೋಡಿ ಈಗ ಏನು ಮಾಡಿದ್ದಾರೆ ಅಂದರೆ ನಿಮಗೆ ಟೋಟಲ್ 26,000 ಸ್ಕ್ವೇರ್ ಫೀಟು. ಹೆಂಗೆ ನಿಮಗೆ ಎಷ್ಟು ಅಗಲ ಬರುತ್ತೆ ಅಂದರೆ ಒಂದು ಸ್ವಲ್ಪ ನೋಡ್ಕೊಳ್ತೀನಿ. ಈಗ ಇಲ್ಲಿ ಬಂತು ಅಂದರೆ ನಿಮಗೆ ನೋಡ್ಬೋದು, ಇದು 40 ಅಡಿ ಬಂದು ಉದ್ದ ಬರುತ್ತೆ, 26 ಅಡಿ ಬಂದು ಅಗಲ ಬರುತ್ತೆ. ಆಮೇಲೆ ನಿಮಗೆ ಇಲ್ಲಿ ಓಡಾಡೋಕ್ಕೆ ಬಂದು ನಿಮಗೆ ಟೋಟಲ್ 1.5 ಅಡಿ ಸ್ಕ್ವೇರ್ ಫೀಟ್ ಜಾಗ ಕೊಟ್ಟಿದ್ದಾರೆ. ಓಡಾಡೋಕ್ಕೆ 1.5 ಅಡಿ ಸ್ಕ್ವೇರ್ ಫೀಟು. ಇದಕ್ಕೆ ನಿಮಗೆ ಈಗ ಇದು ಬಂದು ಆಪೋಸಿಟ್ ನಿಲ್ಲಿಸ್ತಾರೆ. ಇಲ್ಲಿ ಬಂದರೆ 2.5 ಅಡಿ ಬಂದು ನಿಮಗೆ ಫುಡ್ ಹಾಕೋದಕ್ಕೆ, ಮತ್ತು ಈ ಕಡೆ ಬಂದು 2.5 ಅಡಿ ಫುಡ್ ಹಾಕೋದಕ್ಕೆ. ಆಮೇಲೆ ಈ ಕಡೆ ನಿಲ್ಲೋದಕ್ಕೆ ಒಂದು 9 ಅಡಿ ಮಾಡಿದ್ದಾರೆ, ಈ ಕಡೆ ಬಂದು ಒಂದು 9 ಅಡಿ ಮಾಡಿದ್ದಾರೆ. ಟೋಟಲ್ ನಿಮಗೆ 26 ಅಡಿ ಅಗಲ ಬರುತ್ತೆ. ಈ ಥರ ಬಂದು ಮಾಡಿದ್ದಾರೆ. ಮತ್ತು ನೀರಿಗೆ ಹೆಂಗೆ ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಮಿಲ್ಕಿಂಗ್
ಯಾವ ಥರ ಕರೀತಾರೆ ಏನಂತ ಹೇಳೋದು, ಈ ಥರ ಸಾಧಕ ಹತ್ರ ಈ ಒಂದು ಭೇಟಿಯಾಗಿ ಒಂದು ಕಲ್ತು ಒಂದು ಅಗ್ರಿಕಲ್ಚರ್ ಮಾಡಿ ಈ ಥರ ಒಂದು ದೇಶೀಯ ಗೋಗಳು ಯಾರ್ಯಾರು ಒಂದು ಬ್ರೀಡ್ಗಳನ್ನ ಕಾಪಾಡ್ತಾ ಇದ್ದಾರೆ ಇವರಿಗೆ ಒಂದು ಬ್ಯಾಕ್ ಬೋನ್ ಆಗಿ ನಿಲ್ಲೋದು ಒಂದು ಮೈನಸ್ ಇಂಡಿಯಾ ಒಂದು ಫೌಂಡೇಶನ್ ಉದ್ದೇಶ. ಮತ್ತು ಯಾರು ಹಸ ಸಾಕೋಕ್ಕಾಗಲಿಲ್ಲ, ಜಸ್ಟ್ ಒಂದು ಹಾಲಾದರೂ ಕುಡಿಯೋದು ನಿಮ್ಮದೊಂದು ಗುರಿ ಇತ್ತು ಅಂದರೆ ಈ ಥರದವ್ರಿಗೆ ಒಂದು ಸಪೋರ್ಟ್ ಮಾಡಿ. ನಿಮ್ಗೆ ಯಾರ್ಯಾರಿಗೊಂದು ಹಾಲು ಬೇಕಾಗಿರುತ್ತೆ, 1 ಲೀಟ್ರ್ 2 ಲೀಟ್ರ್ ಪಾಪ ಇವ್ರಿಗೊಂದು ಕಷ್ಟ ಆಗುತ್ತೆ. ಯಾರೋ ಒಂದು ಟ್ರೂಪ್ ಇತ್ತು ಅಂದಾಗ ಪರ್ ಡೇ ನಿಮಗೆ ಒಂದು 30 ಲೀಟ್ರ್ 40 ಲೀಟ್ರ್ ಕನ್ಸಂಪ್ಷನ್ ಇತ್ತು ನಿಮ್ಮದೊಂದು ಟ್ರೂಪಲ್ಲಿ ಅಂದಾಗ ಅವ್ರಿಗೂ ಇವ್ರ ಹತ್ರ ಒಂದು ಪರ್ಚೇಸ್ ಮಾಡ್ಬೋದು, ಇವ್ರಿಗೂ ಒಂದು ಸಪೋರ್ಟ್ ಆದಂಗೆ ಆಗುತ್ತೆ. ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ಇವರೊಂದು ಸಾಯಿವಾಲ್ ಇರ್ಬೋದು, ತಾರ್ಪರ್ಕ್ ಇರ್ಬೋದು, ಗಿರ್ ಇರ್ಬೋದು, ನಿಮ್ಗೆ ಯಾರಿಗೆ ಒಂದು ಮಿಲ್ಕಿಂಗ್ ಬೇಕು ಅಂದರೆ ಒಂದು ತೊಗೊಳ್ಳಿ ಅಂತ ಹೇಳ್ತಾ ನಾವು ಇವತ್ತು ಒಂದು ಚೆಕ್ಲೂರು ವಿಲೇಜಲ್ಲಿ ಇದ್ದೀವಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟಿಕ್ಕು. ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ನೀವು MNC ಕಂಪ್ನಿಯಲ್ಲಿ ಇವರೊಂದು ವರ್ಕ್ ಮಾಡ್ತಾ ಪ್ಲಸ್ ಒಂದು ವೀಕೆಂಡ್ಸಲ್ಲಿ ಒಂದು ಅಗ್ರಿಕಲ್ಚರ್ ಮಾಡ್ತಾರೆ. ಬನ್ನಿ ನೋಡೋಣ, ಅವ್ರ ಹತ್ರ ಮಾತಾಡೋಣ.